ನಮಸ್ತೆ ವೀಕ್ಷಕರೇ, ತಮಗೆಲ್ಲ ವಾಚಸ್ವಿನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ಶೀಘ್ರ ಉಪಶಮನಕಾರಿ ಕಫ ಕರಗಿಸುವ ನಿಂಬೆಹಣ್ಣಿನ ಲೇಹವನ್ನು ನೋಡೋಣ ಬನ್ನಿ. ಬೇಕಾಗಿರುವಂಥದ್ದು 1 ಕಪ್ ನಿಂಬೆಹಣ್ಣಿನ ರಸ, ಅದಕ್ಕೆ ತಕ್ಕನಾಗಿ ಪುಡಿ ಮಾಡಿಕೊಳ್ಳಲು ಬೇಕಾಗುವಂತಹ ಮೆಣಸಿನ ಕಾಳುಗಳು, ಹಾಗೆ ಚಿಕ್ಕ 2 ಹಿಪ್ಪಲಿ, ರುಚಿಗೆ ತಕ್ಕಷ್ಟು ಬೆಲ್ಲ. ಇದಿಷ್ಟನ್ನು ಹಾಕಿಬಿಟ್ಟು ನೀರನ್ನು ತಾಗಿಸದೆ ಕುದಿಸುತ್ತಾ ಬಂದರೆ ಕೊನೆಗೆ ನಮಗೆ ಲಿಂಬೆಹಣ್ಣಿನ ಲೇಹ ಸಿಗತ್ತೆ. ಇದನ್ನು ನೀರು ತಾಗಿಸದೆ ಬಳಸಿದರೆ 10 ರಿಂದ 15 ವರ್ಷಗಳ ಕಾಲ ಶೇಖರಣೆ ಮಾಡಿಟ್ಕೊಳ್ಬೋದು. ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿಕೊಂಡು ಶೇಖರಣೆ ಮಾಡಿಟ್ಕೊಳ್ಳಿ. ಹಾಗೆ ಇದನ್ನು ಬಳಕೆ ಮಾಡ್ಕೊಳ್ಳುವಂಥದ್ದು ಮಕ್ಕಳ ಕಫಕ್ಕಾದರೆ ದಿನದಲ್ಲಿ 2 ಹೊತ್ತು 1/4 ಚಮಚದಷ್ಟು ತೆಗೆದುಕೊಳ್ಬೋದು. ದೊಡ್ಡವರಿಗಾದರೆ 1 ಚಮಚದಷ್ಟು 2 ಹೊತ್ತು ತೆಗೆದುಕೊಳ್ಬೋದು. 3 ದಿನಗಳ ಕಾಲ ಸೇವನೆ ಮಾಡಿದರೆ ಏನು ಕಫ ಹೇಳ ಹೆಸರಿಲ್ಲದೆ ಓಡಿ ಹೋಗುತ್ತೆ. ತಾವು ಕೂಡ ಬಳಸ್ಕೊಳ್ಳಿ, ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.